ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಲಿರಿಕ್ಸ್ ಬೈ ಸಂಜೀವ್ ಜೋಗುಳ್, ಹಾವೇರಿ, ಕರ್ನಾಟಕ. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಈ ಹಾಡನ್ನು ರಚಿಸಿದವರು ಸಂಜೀವ್ ಜೋಗುಳ್, ಹಾವೇರಿ. ಈ ಹಾಡನ್ನು ತಮಗಾಗಿ ಓದುವೆ. ಪಲ್ಲವಿ. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಅತ್ತೆಯ ಪ್ರೀತಿಯ ನಂದನೆ, ತಾಳೆನು ನಿನ್ನ ದಂಡನೆ. ಬೇಗನೆ ಬಾರಲೆ ಚಂಗನೆ, ಇಂದೇಕೆ ಇಂತಹ ದಂಡನೆ. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಚರಣ 1. ಕೆಂಪಿನ ನಿನ್ನ ತುಟಿ ಮೃದು ಸುಮದ ಹೂಬನ, ನೀ ಕೊಡುವು ಸವಿಜೇನ ಚುಂಬನ. ಕೆಂಪಿನ ನಿನ್ನ ತುಟಿ ಮೃದು ಸುಮದ ಹೂಬನ, ನೀ ಕೊಡು ಸಿಹಿಜೇನ ಚುಂಬನ. ತಂಪಿನ ನಿನ್ನ ತನು ಸುವಾಸನೆಯ ಚಂದನ, ನೀ ನೀಡು ಬಿಸಿ ಬಾಹು ಬಂಧನ. ತಂಪಿನ ನಿನ್ನ ತನು ಸುವಾಸನೆಯ ಚಂದನ, ನೀ ನೀಡು ಬಿಸಿ ಬಾಹು ಬಂಧನ. ನನ್ನಲ್ಲಿ ಅದೆಂತ ಸಂಕೋಚ ಭಾವನ, ಕಾಣು ನೀ ಅಮಿತ ಸಂತೋಷ ಜೀವನ. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಅತ್ತೆಯ ಪ್ರೀತಿಯ ನಂದನೆ, ತಾಳೆನು ನಿನ್ನ ದಂಡನೆ. ಬೇಗನೆ ಬಾರಲೆ ಚಂಗನೆ, ಇಂದೇಕೆ ಇಂತಹ ದಂದನೆ. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಚರಣ 2. ಬಂಗಾರಿ ನಿನ್ನ ನೋಟ ಪ್ರೀತಿ ಸೂಚಿಸೋ ಗಂಧನ, ಕೊಡು ನೀ ಪ್ರಣಯದ ಸ್ಪಂದನ. ಬಂಗಾರಿ ನಿನ್ನ ನೋಟ ಪ್ರೀತಿ ಸೂಚಿಸೋ ಗಂಧನ, ಕೊಡು ನೀ ಪ್ರಣಯದ ಸ್ಪಂದನ. ಸಿಂಗಾರಿ ನಿನ್ನ ಮೈಮಾಟ ಮೋಹ ತುಂಬುವ ವಾಂಛನ, ನೀಡು ನೀ ಅಂಗಸಂಗ ರೋಚನ. ಸಿಂಗಾರಿ ನಿನ್ನ ಮೈಮಾಟ ಮೋಹ ತುಂಬುವ ವಾಂಛನ, ನೀಡು ನೀ ಅಂಗಸಂಗ ರೋಚನ. ಹೊಂದು ಬಾ ಅಸಲು ಮುತ್ತಿನ ಲಂಬನ, ಹಾಡು ಬಾ ಮೀಸಲು ಹೊತ್ತಿನ ಶೋಭನ. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಅತ್ತೆಯ ಪ್ರೀತಿಯ ನಂದನೆ, ತಾಳೆನು ನಿನ್ನ ದಂಡನೆ. ಬೇಗನೆ ಬಾರಲೆ ಚಂಗನೆ, ಇಂದೇಕೆ ಇಂತಹ ದಂಡನೆ. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಸೂಚನೆ: ದಯವಿಟ್ಟು ಗಮನಿಸಿ, ಈ ಹಾಡಿನ ಪ್ರತಿ ಸಾಲಿನ ಅಂತ್ಯಕ್ಕೆ ನ ಕಾರದ ಅಂತ್ಯಾಕ್ಷರದ ಶಬ್ದಗಳಿಂದ ಕೊನೆಗೊಳಿಸಿರುವೆ. ಇದರಲ್ಲಿ ಬಳಸಿರುವ ಪ್ರಾಸ ಪದಗಳು ಮತ್ತು ಅವುಗಳ ಅರ್ಥ: ಅಂಗನೆ ಅಂದರೆ ಮಹಿಳೆ, ಸ್ತ್ರೀ, ನಾರಿ, ಹೆಂಗಸು, ವನಿತೆ. ಗಂಧನ ಸಂದೇಶ, ಸೂಚನೆ. ಚಂಗನೆ ಅಂದರೆ ತಟ್ಟನೆ, ತಕ್ಷಣ. ನಂದನೆ ಅಂದರೆ ಮಗಳು ಅಥವಾ ಪುತ್ರಿ. ವಾಂಛನ, ವಾಂಛನ ಅಂದರೆ ಆಶೆ, ಬಯಕೆ. ದಂದನೆ, ದಂದನೆ ಅಂದರೆ ವಿಳಂಬ, ತಡಮಾಡುವಿಕೆ. ಚಂದನ, ಗಂಧ. ಚಂದನ ಅಂದರೆ ಗಂಧ, ಶ್ರೀಗಂಧ. ದಂಡನೆ ಅಂದರೆ ಶಿಕ್ಷೆ. ರೋಚನ ಅಂದರೆ ರುಚಿ ಅಥವಾ ಸವಿ. ದಯವಿಟ್ಟು ಚಂದಾದಾರರಾಗಿ ಲೈಕ್, ಶೇರ್ ಮಾಡಿರಿ. ಪ್ಲೀಸ್ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್. ಸರ್ವ ಕನ್ನಡಾಭಿಮಾನಿಗಳಿಗೆ ಹೃದಯಾಂತರಾಳದ ನನ್ನ ನಮನಗಳು. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಅಂದದ ಅಂಗನೆ ಹೊಂದುವ ಬಾ ರಂಜನೆ. ಈ ಹೆಸರಿನ ಪ್ರೇಮ ಗೀತೆಯನ್ನು ಒಬ್ಬ ಕವಿಮನದ ಪ್ರಿಯತಮನು ಅಥವಾ ಒಬ್ಬ ಕವಿಮನದ ಪ್ರತಿಯು ತನ್ನ ಮನದನ್ನೆಯ ಜೊತೆಗಿನ ತನ್ನ ಪ್ರೇಮಮಯ ಜೀವನವನ್ನು ಪ್ರಾಸಮಯವಾದ ಪದಗಳಲ್ಲಿ, ಹಾಡಿನ ರೂಪದಲ್ಲಿ ಯಾವ್ಯಾವ ರೀತಿಯಲ್ಲಿ ವರ್ಣಿಸಬಲ್ಲನು ಎಂಬುದನ್ನು ಕಲ್ಪಿಸಿಕೊಂಡು
ಬರೆದಿರುವ ಹೃದಯಗೀತೆ ಇದಾಗಿದೆ. ಸುಮಧುರ ಸಂಗೀತದ ಸಂಯೋಜನೆಗೆ ಅನುಕೂಲವಾಗುವಂತಹ ಒಂದು ಪ್ರಸಿದ್ಧ ಪ್ರಣಯ ಗೀತೆ ಆಗಬಹುದಾದ ಈ ಗೀತೆಗೆ ನಿಮ್ಮ ಲೈಕ್ಸ್, ಮೆಚ್ಚುಗೆ, ಕಾಮೆಂಟ್ಗಳನ್ನು ಹೆಚ್ಚೆಚ್ಚಾಗಿ ನೀಡಿರಿ. ಜನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವವರು, ಇಲ್ಲವೇ ಸಿನಿಮಾ ಮಾಧ್ಯಮದಲ್ಲಿ ಹಾಡುಗಳನ್ನು ಚಿತ್ರಿಸುವಂತ ನಿರ್ದೇಶಕರು, ನಿರ್ಮಾಪಕರು ಅಥವಾ ಸಂಗೀತ ನಿರ್ದೇಶಕರು ಇಂಥವರ ಮೂಲಕ ನಾನು ಬರೆದಿರುವ ಈ ಪ್ರೇಮ ಗೀತೆಯು ಬೆಳಕಿಗೆ ಬರಲಿ ಎಂದು ಆಶಿಸುವೆ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ ನನಗೂ ನ್ಯಾಯ ಒದಗಿಸಿ ನನ್ನ ಸಮ್ಮತಿ ಪಡೆದು ಬಳಸಬಹುದಾಗಿದೆ. ಜೊತೆಯಾಗಿಯೇ ಕನ್ನಡಿಗರಾದ ನಾವೆಲ್ಲ ಬೆಳೆಯೋಣ, ಇತರರನ್ನು ಬೆಳೆಸುವಷ್ಟು ನಾವೆಲ್ಲರೂ ಉದಾರಿಗಳು ಆಗೋಣ. ಯಾಕೆಂದರೆ ನಮ್ಮ ಕನ್ನಡ ಪ್ರೇಮವನ್ನು ಸರ್ವರಲ್ಲಿ ಸದಾಕಾಲ ಹಂಚೋಣ. ಇದೇ ರೀತಿ ಅನೇಕ ವಿಧವಾದ ಹಾಡುಗಳನ್ನು ನಾನು ಹಿಂದೆ ತಿಳಿಸಿರುವಂತೆ ನನ್ನೆಲ್ಲ ಗೀತ ರಚನೆಗಳನ್ನು ಆಗಾಗ್ಗೆ ನನ್ನ ಯೂಟ್ಯೂಬ್ ಚಾನೆಲ್ ಲರ್ನ್ ಅಂಡ್ ಟೀಚ್ ಇದರ ಮೂಲಕ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. ತಮ್ಮ ಸ್ನೇಹಿತರುಗಳನ್ನು ಸಹ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವಂತೆ ಬೆಂಬಲಿಸಿರಿ. ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥಗಳನ್ನು ಆನಂದಿಸುತ್ತಾ, ಅನುಭವಿಸುತ್ತಾ, ಜೊತೆಗೆ ನನ್ನ ಗೀತೆ ಬರೆಯುವ ಈ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲವನ್ನು ಸದಾ ನನಗೆ ತೋರಿಸುತ್ತಾ ಇರ್ರಿ. ತಮ್ಮ ವಿಶ್ವಾಸಿಗ ಸಂಜೀವ್ ಕುಮಾರ್, ವಸಂತ್ ಜೋಗುಳ್, ಹಾವೇರಿ. ಯಾರಾದರೂ ನನ್ನನ್ನು ಸಂಪರ್ಕಿಸುವುದಿದ್ದರೆ ನನ್ನ ಇಮೇಲ್ ಆದ sanjeevjogul1967@gmail.com ಇದರ ಮುಖಾಂತರ ನನ್ನನ್ನು ತಾವು ಸಂಪರ್ಕಿಸಬಹುದು. ವಂದನೆಗಳು. ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರ್ ಮಾಡಿರಿ. प्लीज लाइक, शेयर एंड सब्सक्राइब. कृपया लाइक, शेयर, सब्सक्राइब कीजिए. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. ಥ್ಯಾಂಕ್ಸ್ ಟು ಯು ಆಲ್ ದ ಬೆಸ್ಟ್.